ಪ್ರಿಯ ವೀಕ್ಷಕರೇ, ಮನುಷ್ಯ ಧರ್ಮದಿಂದಲ್ಲ ಕರ್ಮದಿಂದ ಪರಿಚಿತಗೊಳ್ಳುತ್ತಾನೆ. ಅವನು ಬಂಧನರಹಿತ ಬದುಕಿನ ಬಳಿಯನಾದಾಗ ವ್ಯಕ್ತಿಯಿಂದ ವ್ಯಕ್ತಿತ್ವ ಪಡೆದುಕೊಳ್ಳುತ್ತಾನೆ. ಇಂತಹ ಹಾದಿಯಲ್ಲಿ ಸಾಗುವ ಚಾತುರ್ಮಾಸಾಚರಣೆಯಲ್ಲಿ ಎಲ್ಲೆಲ್ಲಿ ಏನೇನು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ ತಿಳಿದುಕೊಳ್ಳೋಣ ಬನ್ನಿ. ನಿಮ್ಮ ಜ್ವಾಲಮಾಲಾ ಡಾಟ್ ನ್ಯೂಸ್ ವತಿಯಿಂದ ನಡೆಯುತ್ತಿರುವ ವಾರದ ಜೈನ ಸುದ್ದಿಗಳಿಗೆ ತಮ್ಮನ್ನೆಲ್ಲ ಸ್ವಾಗತಿಸುತ್ತ ಮುಖ್ಯಾಂಶಗಳಿಗೆ ಒಂದು ನೋಟ. ಅಲ್ಪಸಂಖ್ಯಾತ ಆಯೋಗಕ್ಕೆ ಜೈನರನ್ನು ಪರಿಗಣಿಸಲು ಕೋರ್ಟ್ ಆದೇಶ. ರಾಜ್ಯದ ಹಲವೆಡೆ ನವರಾತ್ರಿ ಆಚರಣೆಯ ಸಿದ್ಧತೆ. ಗಂಧಕುಟಿಯಲ್ಲಿ ನಡೆದ ಭಗವಾನ್ ಪಾರ್ಶ್ವನಾಥರ ಜಿನಬಿಂಬಗಳ ದರ್ಶನ. ಭೂಮಿಯ ಒಡಲಿನಲ್ಲಿ ದೊರೆತ ಪುರಾತನ ಜಿನಬಿಂಬಗಳು. ಭಾರತೀಯ ಜೈನ್ ಮಿಲನ್ ವಲಯ 8 ಮೊದಲ ಪ್ರಾಕ್ಷಿಕ ಸಭೆ. ಭಾರತೀಯ ಜೈನ್ ಮಿಲನ್ ವಲಯ 8 ಅನಿತಾ ಸುರೇಂದ್ರ ಕುಮಾರ್ ಅವರ ಷಷ್ಠಬ್ದಿ ಆಚರಣೆ. ಸುದ್ದಿಗಳ ವಿವರ. ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷ ಹಾಗೂ ಸದಸ್ಯರುಗಳ ಸ್ಥಾನಕ್ಕೆ ಮುಸ್ಲಿಮೇತರ ಸಮುದಾಯದವರನ್ನು ಪರಿಗಣಿಸುವಂತೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ಹೈಕೋರ್ಟ್ ಆದೇಶ ನೀಡಿದೆ. ಶಿವಮೊಗ್ಗ ವಕೀಲ ಪಿ ವಿನೋದ್ ಸಲ್ಲಿಸಿದ ಪಿಐಎಲ್ ಅನ್ನು ಮುಖ್ಯ ನ್ಯಾಯಮೂರ್ತಿಗಳಾದ ಎನ್ ಕೆ ಮುಖರ್ಜಿ ಹಾಗೂ ನ್ಯಾಯಾಧೀಶರಾದ ಪಿ ಎನ್ ದಿನೇಶ್ ಕುಮಾರ್ ಅವರಿದ್ದ ವಿಭಾಗೀಯ ಪೀಠ ಶುಕ್ರವಾರ ಇತ್ಯರ್ಥಗೊಳಿಸಿದೆ. ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಎಲ್ಲರಿಗೂ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ನೇಮಕದಲ್ಲಿ ಪ್ರಾತಿನಿಧ್ಯ ನೀಡಬೇಕು ಎಂದು ಇಲಾಖೆಯ ಕಾರ್ಯದರ್ಶಿಗೆ ಅರ್ಜಿದಾರರು ಮನವಿ ಸಲ್ಲಿಸಬೇಕು. ಅದನ್ನು ಅವರು ಪರಿಶೀಲಿಸಿ 2 ಕ್ರಮ ಕೈಗೊಳ್ಳಬೇಕೆಂದು ಆದೇಶ ನೀಡಿದರು. ವೀಕ್ಷಕರೇ, ಕರೋನಾ ಸಂಕಷ್ಟದ ನಡುವೆಯೂ ನಮ್ಮ ಧರ್ಮದ ಪರ್ವಾಚರಣೆಗಳು ಯಾವುದೇ ತೊಡಕಿಲ್ಲದೆ ಹಾಗೂ ಸುರಕ್ಷತಾ ಕ್ರಮಗಳೊಂದಿಗೆ ಪಾಕ್ಷಿಕ ಹಾಗೂ ಬಸದಿಗಳಲ್ಲಿ ಸರಳವಾಗಿ ನಡೆಯುತ್ತಾ ಬಂದಿದೆ. ನವರಾತ್ರಿ ಉತ್ಸವ ಕೂಡ ಇದಕ್ಕೆ ಹೊರತಾಗಿಲ್ಲ. ಶೀತಕಲ್ಲಿನ ನವರಾತ್ರಿ ಉತ್ಸವಕ್ಕೆ ನಡೆದಿರುವ ತಯಾರಿಯನ್ನೊಮ್ಮೆ ನೋಡಿ ಬರೋಣ ಬನ್ನಿ. ಇಲ್ಲಿನ ಜಿನಾಲಯದಲ್ಲಿ ನವರಾತ್ರಿ ಮಹೋತ್ಸವ ದಿನಾಂಕ 17/10/2020 26/10/2020 ಆಯೋಜಿಸಿದೆ. ಇಲ್ಲಿನ ಪರ್ವದ ತಯಾರಿಯ ಕ್ಷಣಗಳು ಇಲ್ಲಿವೆ. ಹಾಗೂ ಜ್ವಾಲಮಾಲಾ ನ್ಯೂಸ್ ವತಿಯಿಂದ ಒಂದು ಅಪೂರ್ವ ಅವಕಾಶವೇನೆಂದರೆ ನಿಮ್ಮ ಊರಿನ ಬಸದಿ, ನವರಾತ್ರಿ ಆಚರಣೆ, ದಸರಾ ಗೊಂಬೆಯ ಪ್ರದರ್ಶನ ದೃಶ್ಯಾವಳಿಗಳನ್ನು ನಮ್ಮ ಜ್ವಾಲಮಾಲಾ ನ್ಯೂಸ್ನ ವಾಟ್ಸಪ್ ನಂಬರ್ಗೆ ಕಳುಹಿಸಿದಲ್ಲಿ ಮುಂದಿನ ವಾರದ ಸುದ್ದಿಯಲ್ಲಿ ಅದನ್ನು ಪ್ರದರ್ಶಿಸಲಾಗುವುದು. ಉತ್ತಮ ಗುಣಮಟ್ಟದ ದೃಶ್ಯಾವಳಿಗಳೊಂದಿಗೆ ವಿವರವನ್ನು ದಾಖಲಿಸಿ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಗಂಧಕುಟಿ ಫೇಸ್ಬುಕ್ ಪೇಜ್ನಲ್ಲಿ ಪಾರ್ಶ್ವನಾಥ ತೀರ್ಥಂಕರರ ಜಿನಬಿಂಬ ದರ್ಶನದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗಂಧಕುಟಿ ಫೇಸ್ಬುಕ್ ಪೇಜ್ನಲ್ಲಿ ಶ್ರೀ ಪಾರ್ಶ್ವನಾಥ ತೀರ್ಥಂಕರರ ಜಿನಬಿಂಬಗಳ ದರ್ಶನದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹೊಂಬುಜ ಶ್ರೀಗಳ ಆಶೀರ್ವಾದದೊಂದಿಗೆ ಶ್ರೀಮತಿ ನಾಗಶ್ರೀ ಮುಪ್ಪಾನೆ, ಉದಯ ಪಾಟೀಲ್, ದೀಪಾಂಜಲಿ ಗೌರಾಜ್, ಗಾನವಿಶಾರದೆ ಜಯಶ್ರೀ ಹೊರನಾಡು ಇವರುಗಳ ಆಯೋಜನೆಯಲ್ಲಿ ಶ್ರೀಯುತರಾದ ಎಪಿ ಪ್ರಸನ್ನಕುಮಾರ್ ರವರಿಂದ ಬಿಂಬಗಳ ದರ್ಶನ ಹಾಗೂ ವಿವರಣೆಯನ್ನು ನೀಡಲಾಯಿತು. ಶ್ರೀ ಪಾರ್ಶ್ವನಾಥ ಜಿನ ಪಾಲಿ ಸಿಂಹನು ದೇವಾ, ಶ್ರೀಪಾದ ಯುಗಲದೊಳು ಚಿರಬಾಗಿ ನಮಿಪೆ, ಶ್ರೀ ಪಾರ್ಶ್ವನಾಥ ಜಿನ ಪಾಲಿ ಸಿಂಹನು ದೇವಾ. ಗೋರೋಪಸರ್ಗವನು ಸಹಿಸಿರುವೆ ನೀನೋ, ಕ್ರೂರರಿಪು ಕಾಮನನು ಗೆಲಿದಿರುವೆ ನೀನೋ, ಕರುಣ ಪೂರ್ಣನೆ ನಿನ್ನ ಬೇಡುತ್ತಿರುವೆನು ದೇವಾ, ಕರುಣ ಪೂರ್ಣನೆ ನಿನ್ನ ಬೇಡುತ್ತಿರುವೆನು ದೇವಾ, ಹರಣಗೊಳಿಸೆ ಭಗವಾನ್ ಪಾರ್ಶ್ವನಾಥ ಸ್ವಾಮಿ ವರ್ತಮಾನ ಕಾಲದ 23 ತೀರ್ಥಂಕರರು. ಇವರಿಗೆ ಉಪಸರ್ಗ, ಕಮಠದ ಉಪಸರ್ಗ ಆಗುತ್ತೆ. 10 ಭಾವದ ಇಂದಲೂ ಸಹ ಈ ಕಮಠ ಭಗವಾನ್ ಪಾರ್ಶ್ವನಾಥರಿಗೆ ಉಪಸರ್ಗವನ್ನು ಮಾಡ್ತಲೇ ಬರ್ತಾ ಇರ್ತಾನೆ. ಹಾಗಾಗಿ ಉಪಸರ್ಗ ವಿಜೇತ ಪಾರ್ಶ್ವನಾಥ ಸ್ವಾಮಿಗೋಸ್ಕರ ಜನಗಳು ಅನೇಕರು ಈ ಪಾರ್ಶ್ವನಾಥ ಸ್ವಾಮಿಯನ್ನು ನಮಗೂ ಉಪಸರ್ಗ ಆಗಿರತಕ್ಕಂಥದ್ದು ಹೋಗಲಾಡಲಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಕ್ಕಂಥದ್ದು ಒಂದು ವಾಡಿಕೆಯಾಗಿದೆ. ಗುಜರಾತಿನ ಕಾಟಿಯವಾಡ ನಾಕಾ ಕ್ಷೇತ್ರದಲ್ಲಿ ಒಂದು ವಾರದ ಹಿಂದೆ
ಮನೆ ಕಟ್ಟುವ ಉದ್ದೇಶದಿಂದ ಭೂಮಿ ಅಗೆಯುವಾಗ ಪುರಾತನ ಜೈನ ತೀರ್ಥಂಕರರ ಮೂರ್ತಿ ಮತ್ತು ಒಂದು ಜೈನ ಸರಸ್ವತಿ ಮೂರ್ತಿ ದೊರೆತಿದ್ದು ಹೀಗೆ ಒಟ್ಟು ಆರು ಜಿನಬಿಂಬಗಳು ಅಲ್ಲಿಯ ಜೈನ ಸಮುದಾಯದವರಿಗೆ ಸಿಕ್ಕಿವೆ. ಇದರಿಂದ ಜೈನ ಇತಿಹಾಸದ ಅಗಾಧತೆಯ ಅರಿವು ಮತ್ತೆ ಮತ್ತೆ ಮೂರ್ತಿಗಳು ಭೂಮಿಯಲ್ಲಿ ಪ್ರತ್ಯಕ್ಷವಾಗುವುದರೊಂದಿಗೆ ಮೂಡಿಸುತ್ತಿವೆ. ಇದೀಗ ಜಾಹೀರಾತು, ನಂತರ ಸುದ್ದಿ ಮುಂದುವರಿಯುತ್ತದೆ. ಸಮಸ್ತ ಭಟ್ಟಾರಕರುಗಳ ಆಶೀರ್ವಾದದೊಂದಿಗೆ ಶ್ರೀಯುತ ಪವನ್ ಪಂಡಿತ್ರವರ ಅಮೋಘ ಪೌರೋಹಿತ್ಯ, ಜಿನಗಾನ ವಿಶಾರದೆ ಶ್ರೀ ಜಯಶ್ರೀ ಹೊರನಾಡೂರವರ ಸುಮಧುರ ಸಂಗೀತ, ಶ್ರೀ ನಿರಂಜನ್ ಜೈನ್ ಕುದ್ಯಾಡಿ ಹಾಗೂ ಶ್ರೀ ನಾಗಶ್ರೀ ಮುಪ್ಪಾನಿಯವರ ಸಹಕಾರ, ಇವರೆಲ್ಲರುಗಳ ಸಾಂಗತ್ಯದಲ್ಲಿ ವಿಭಿನ್ನ ಕಾರ್ಯಕ್ರಮದ ವಿಶಿಷ್ಟ ಹೆಜ್ಜೆಯಾಗಿ ನಾಡಿನ ಧರ್ಮ ಬಂಧುಗಳಿಗಾಗಿ ನಿಮ್ಮ ಮನೆಯಿಂದಲೇ ಪೂಜೆ ಆರಾಧನೆಗಳಲ್ಲಿ ಪಾಲ್ಗೊಳ್ಳುವ ಒಂದು ಅಪೂರ್ವ ಅವಕಾಶವನ್ನು ನಿಮ್ಮ ಜ್ವಾಲಮಾಲಾ ನ್ಯೂಸ್ ವತಿಯಿಂದ ಒದಗಿಸಲಾಗುತ್ತಿದೆ. ಭಗವಂತನ ಪೂಜೆ ಪುನಸ್ಕಾರಗಳು ನಮ್ಮ ಆತ್ಮ ಕಲ್ಯಾಣದ ಮಾರ್ಗಕ್ಕೆ ಸಹಕಾರಿಯಾಗಿದೆ. ಭಗವಾನ್ ಶಾಂತಿನಾಥರು ಕರ್ಮಾಷ್ಟಗಳನ್ನು ಕೆಡಿಸಿ ಮೋಕ್ಷಪುರದ ಅಧಿಪತಿಯಾಗಿದ್ದಾರೆ. ಭಗವಾನ್ ಶಾಂತಿನಾಥರ ಆರಾಧನೆ ಮಾಡುತ್ತಾ ನಾವು ಅವರಂತೆ ಭಗವಂತರ ದಾರಿಯಲ್ಲಿ ಮುನ್ನಡೆದು ಪಾವನರಾಗೋಣ. ಪ್ರಸ್ತುತ ಒದಗಿರುವ ಸಂಕಷ್ಟ ಪರಿಹಾರಾರ್ಥವಾಗಿ ವಿಶ್ವಶಾಂತಿಗೆ ಪ್ರಾರ್ಥಿಸೋಣ. ಬನ್ನಿ ವೀಕ್ಷಕರೇ, ನಾವೆಲ್ಲ ಕೂಡಿ ಒಟ್ಟಾಗಿ ಶಾಂತಿನಾಥ ವಿಧಾನವನ್ನು ನಿಮ್ಮ ಜ್ವಾಲಮಾಲಾ ನ್ಯೂಸ್ನಲ್ಲಿ ದಿನಾಂಕ 18/10/2020 ಭಾನುವಾರ 10 ಗಂಟೆಗೆ ಸರಿಯಾಗಿ ನಡೆಸೋಣ. ಹಾಗೂ ಮಕ್ಕಳ ಜ್ಞಾನಾರ್ಜನೆಗಾಗಿ ಮತ್ತು ಪ್ರಸ್ತುತ ವಿದ್ಯಾರ್ಜನೆಯ ವಿಷಯದಲ್ಲಿ ಏರ್ಪಟ್ಟ ತೊಡಕಿನ ನಿವಾರಣೆಗಾಗಿ ಪ್ರಾರ್ಥಿಸುತ್ತಾ ದಿನಾಂಕ 21/10/2020 ಸರಸ್ವತಿ ಪೂಜೆಯ ದಿನ ಜಿನವಾಣಿ ಸರಸ್ವತಿ ಶತನಾಮಾವಳಿ ಪೂಜೆ ವಿದ್ಯಾ ಪ್ರಾಪ್ತಿ ವಿಧಾನವನ್ನು ಕೈಗೊಳ್ಳಲಾಗಿದೆ. ಸಮಸ್ತ ಮಕ್ಕಳು ಹಾಗೂ ಪೋಷಕರು ಇದರಲ್ಲಿ ಪಾಲ್ಗೊಳ್ಳುವ ಸದಾವಕಾಶ. ಆಸಕ್ತರು ಝೂಮ್ ಆ್ಯಪ್ ಮೂಲಕ ಪೂಜೆಯಲ್ಲಿ ಭಾಗವಹಿಸಬಹುದು. ಭಾವಪೂಜೆ, ದ್ರವ್ಯ ಪೂಜೆ ನಿಮಗೆ ಅನುಕೂಲವಾದ ರೀತಿಯಲ್ಲಿ ಪಾಲ್ಗೊಳ್ಳಬಹುದು. ಝೂಮ್ ಆ್ಯಪ್ ಮೂಲಕ ಮೊದಲು ಬಂದವರಿಗೆ ಆದ್ಯತೆ. ಉಳಿದಂತೆ ಎಲ್ಲರೂ ಕೂಡ ಫೇಸ್ಬುಕ್ ಪೇಜ್ನಲ್ಲಿ ನೇರ ಪ್ರಸಾರವನ್ನು ನೋಡಬಹುದು ಮತ್ತು ನಿಮ್ಮ ಮನೆಗಳಿಂದಲೇ ಪೂಜೆಯನ್ನು ಕೈಗೊಳ್ಳಬಹುದು. ಬನ್ನಿ ವೀಕ್ಷಕರೇ, ಪೂಜಾರಾಧನೆಗಳನ್ನು ಕೈಗೊಂಡು ಪುನೀತರಾಗೋಣ. ಕಂಬದಹಳ್ಳಿ ಜೈನ ಮಠದ ವತಿಯಿಂದ ನಿರ್ಮಾಣಗೊಳ್ಳುತ್ತಿರುವ ನೂತನ ಚತುರ್ಮುಖ ಬಸದಿಗೆ ಆಗಮಿಸಿರುವ ನೂತನ ಮುದ್ದಾದ ಜಿನಬಿಂಬಗಳ ದರ್ಶನ ನಿಮಗಾಗಿ. ದಿನಾಂಕ 10/10/2020 ನಡೆದ ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖಾ ಕಾರ್ಯನಿರ್ವಾಹಕ ನೌಕರರ ಸಂಘ ಕೆಆರ್ ಸರ್ಕಲ್ ಬೆಂಗಳೂರು ವತಿಯಿಂದ ರಾಜ್ಯ ಕಮಿಟಿಗೆ ನಡೆದ ಚುನಾವಣೆಯಲ್ಲಿ ಪ್ರಸ್ತುತ ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸರ್ವೆ ಸೂಪರ್ವೈಸರ್ ಆಗಿರುವ ಶ್ರೀ ಅಭಿನಂದನ್ ಕುಮಾರ್ ಜೈನ್ ರವರ ತಂಡ ಪ್ರಚಂಡ ಜಯಭೇರಿಯೊಂದಿಗೆ ಆಯ್ಕೆಯಾಗಿದ್ದಾರೆ. ಶ್ರೀಯುತ ಅಭಿನಂದನ್ ಕುಮಾರ್ ಜೈನ್ ರವರಿಗೆ ಜ್ವಾಲಮಾಲಾ ಅಭಿನಂದನೆಯನ್ನು ಸಲ್ಲಿಸುತ್ತದೆ. ಶ್ರೀ ಜ್ವಾಲಾಮಾಲಿನಿ ದೇವಿ ಅತಿಶಯ ಕ್ಷೇತ್ರ, ಪೆನುಗೊಂಡೆ ದಿಗಂಬರ ಜೈನ ಮಾ ಸಂಸ್ಥಾಪನ ಮಠ, ಸಿಂಹನಗದ್ದೆ ಬಸ್ತಿಮಠ, ನರಸಿಂಹರಾಜಪುರ, ಶ್ರೀಮದ್ ಶರನ್ನವರಾತ್ರಿ ಹಾಗೂ ವಿಜಯದಶಮಿಯು 17/10/2020 26/10/2020 ಸೋಮವಾರದವರೆಗೆ ಪರಮಪೂಜಾ ಸ್ವಸ್ತಿ ಶ್ರೀ ಮದಭಿನವ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯವರಿಯ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನೆರವೇರಲಿದೆ. ಶ್ರೀ ಕ್ಷೇತ್ರ ಹೊಂಬುಜದ ಅಧಿದೇವತೆ ಭಗವಾನ್ ಶ್ರೀ ಪಾರ್ಶ್ವನಾಥ ತೀರ್ಥಂಕರರ ಯಕ್ಷಿಶ್ರೀ ಜಗನ್ಮಾತೆ ಪದ್ಮಾವತಿ ಅಮ್ಮನವರ ಬಸದಿಯ ಜೀರ್ಣೋದ್ಧಾರ ನಿಮಿತ್ತ ವಿಜಯದಶಮಿ ಎಂದು ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ದೇವೇಂದ್ರ ಕೀರ್ತಿ ಭಟ್ಟಾರಕ ಭಟ್ಟಾಚಾರ್ಯವರೇ ಮಾ ಸ್ವಾಮೀಜಿಯವರ ಪಾವನ ನೇತೃತ್ವದಲ್ಲಿ ಶುಭ ಸಂಕಲ್ಪ ಮಾಡಲಾಗುವುದು.
ಗುರು ಹಿರಿಯರ ಶುಭ ಹಾರೈಕೆಯಂತೆ ಜೀರ್ಣೋದ್ಧಾರ ಕಾರ್ಯ ಶೀಘ್ರದಲ್ಲಿ ಆರಂಭಿಸಲಾಗುವುದು. ಕಾರ್ಯ ಯಶಸ್ವಿಯಾಗಲಿ ಎಂದು ಜ್ವಾಲಮಾಲಾ ಶುಭ ಕೋರುತ್ತಿದೆ. ಅತಿಕ್ಷಯ ಶ್ರೀ ಕ್ಷೇತ್ರ ಹೊಂಬುಜ ಜೈನ ಮಠದ ಶಾಖೆ, ಶ್ರೀ ಕ್ಷೇತ್ರ ಹಟ್ಟಿ ಅಂಗಡಿ, ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ, ಶ್ರೀ ಪದ್ಮಾವತಿ ಅಮ್ಮನವರು ಮತ್ತು ಶ್ರೀ ಜಟ್ಟಿಂಗರಾಯ ಮಾಸನ್ನಿಧಿಯಲ್ಲಿ ಶ್ರೀ ಶರನ್ ನವರಾತ್ರಿ ಮತ್ತು ವಿಜಯದಶಮಿ 17/10/2020 26/10/2020 ಸೋಮವಾರದವರೆಗೆ ಪರಮ ಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ವೈಭವದಿಂದ ನೆರವೇರಲಿದೆ. ಭಾರತೀಯ ಜೈನ್ ಮಿಲನ್ ವಲಯ 8ರ ವತಿಯಿಂದ ನಡೆದ ಮೊದಲ ಪಾಕ್ಷಿಕ ಸಭೆಯ ವಿವರವಾದ ಮಾಹಿತಿ ಇಲ್ಲಿದೆ. ಭಾರತೀಯ ಜೈನ್ ಮಿಲನ್ ವಲಯ 8. ಆದರಣೀಯ ಬಂಧುಗಳೇ, ಇಂದು ನಡೆದ ವಲಯದ ಪಾಕ್ಷಿಕ ಮೊದಲ ಸಭೆಯಲ್ಲಿ ನಡೆದ ಶಿಕ್ಷಣ ಅಂದು ಇಂದು ಎನ್ನುವ ವಿಚಾರದಲ್ಲಿ ಮೂಡಬಿದರೆಯ ಪ್ರತಿಷ್ಠಿತ ಎಕ್ಸಲೆಂಟ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಪ್ರಖರ ವಾಗ್ಮಿ, ಮೃದು ಮಾತಿನ ಚಾಣಕ್ಷಮತಿ ವೀರ್ ಯುವರಾಜ್ ಜೈನ್ ರವರ ವಿಶೇಷ ಉಪನ್ಯಾಸ ಜನರ ಮನಸ್ಸಿನಲ್ಲಿ ಉಳಿಯುವಂತಾಯಿತು. ಶಿಕ್ಷಣದ ಮಹತ್ವ ಶಿಕ್ಷಣದೊಂದಿಗಿನ ಸಂಸ್ಕಾರದಿಂದ ಮಾತ್ರ ಜೀವನವನ್ನು ಬೆಳೆಸುತ್ತದೆ. ಇಂದಿನ ಶಿಕ್ಷಣವು ಕೇವಲ ಅಂಕದ ಮಾನದಂಡಕ್ಕೆ ಮಾರು ಹೋಗುತ್ತಿರುವುದು ಆಘಾತಕಾರಿ ವಿಚಾರ ಎಂಬ ವಿಚಾರಗಳನ್ನು ನಿರರ್ಗಳವಾದ ತಮ್ಮ ಮಾತಿನ ಮೂಲಕ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಮುಖ್ಯ ಅತಿಥಿಯಾಗಿ ಮಿಲನಿನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ವೀರ್ ಸುರೇಂದ್ರ ಕುಮಾರ್ ಅವರು ಮಾತನಾಡುತ್ತಾ ಇಂತಹ ಸ್ಫೂರ್ತಿದಾಯಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕೆಂದು ಹೇಳಿದರು. ಸಾಗರದಾಚೆಯ ಮಿಲನಿನ ಉತ್ಸಾಹಿ ವೀರ್ ದೇವಕುಮಾರ್ ಕಂಬ್ಲಿ ಅವರು ಅಲ್ಲಿನ ಮಿಲನಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿದರು. ತಮ್ಮ ವಲಯಾಧ್ಯಕ್ಷರಾದ ವೀರ್ ಪುಷ್ಪರಾಜ್ ಜೈನ್ ಪ್ರಸ್ತಾವಿಸಿ ಸ್ವಾಗತಿಸಿದರು. ಕಾರ್ಯದರ್ಶಿ ವೀರ್ ರಾಜೇಶ್ ನಿರೂಪಿಸಿ ವಂದನಾರ್ಪಣೆಗೈದರು. ಜೈನಂ ಜಯತು ಶಾಸನಂ. ಅಕ್ಟೋಬರ್ 10ರಂದು ನಡೆದ ಭಾರತೀಯ ಜೈನ್ ಮಿಲನ್ 16ನೇ ರಾಷ್ಟ್ರೀಯ ಮಹಿಳಾ ಅಧಿವೇಶನದಲ್ಲಿ ಶ್ರೀಮತಿ ಅನಿತಾ ಸುರೇಂದ್ರ ಕುಮಾರ್ ಅವರಿಗೆ ವಿಶ್ವ ಮಹಿಳಾ ಸನ್ಮಾನ್ ಗೌರವದೊಂದಿಗೆ ಸನ್ಮಾನಿಸಲಾಗಿದೆ. ಇಂತಹ ರಾಷ್ಟ್ರೀಯ ಮಟ್ಟದ ಗೌರವಕ್ಕೆ ಪಾತ್ರರಾದ ಶ್ರೀಮತಿ ಅನಿತಾ ಸುರೇಂದ್ರ ಕುಮಾರ್ ಅವರಿಗೆ ಜ್ವಾಲಮಾಲಾ ವತಿಯಿಂದ ಆತ್ಮೀಯವಾದ ಅಭಿನಂದನೆಗಳು. ಭಾರತೀಯ ಜೈನ್ ಮಿಲನ್ ವಲಯ 8ರ ಮಹಿಳಾ ವಿಭಾಗದ ಅಧ್ಯಕ್ಷರಾದ ವೀರಾಂಗನ ಅನಿತಾ ಸುರೇಂದ್ರ ಕುಮಾರ್ ಅವರ ಷಷ್ಠಾಬ್ದಿ ಆಚರಣೆಯನ್ನು ಈ ಕೋವಿಡ್ ಮಹಾಮಾರಿಯ ಕಾಲಘಟ್ಟದಲ್ಲಿ ವಾಸ್ತವದಲ್ಲಿ ಎಲ್ಲರೂ ಸೇರಿ ಸಂಭ್ರಮಿಸಲಾಗದೆ ವೆಬ್ ಮೀಟಿಂಗ್ ಮೂಲಕ ಆಚರಿಸಲಾಗುತ್ತಿದ್ದು ದಿನಾಂಕ 18/10/2020 ಭಾನುವಾರ ಮಧ್ಯಾಹ್ನ 4ರಿಂದ ಸಂಜೆ 5:30ರವರೆಗೆ ನಡೆಯಲಿದೆ. ಮೊಟ್ಟ ಮೊದಲ ಬಾರಿಗೆ ಇದೊಂದು ವಿಶೇಷ ಹಾಗೂ ವಿಶಿಷ್ಟ ಆಚರಣೆಯಾಗಿದ್ದು ನಿಮ್ಮ ಜ್ವಾಲಮಾಲಾ .news ನೇರ ಪ್ರಸಾರಗೊಳ್ಳಲಿದೆ. ಜೈನ ಬಾಂಧವರು ಈ ಜನ್ಮ ದಿನಾಚರಣೆಯಲ್ಲಿ ತಪ್ಪದೇ ಭಾಗವಹಿಸಬೇಕಾಗಿ ಜೈನ್ ಮಿಲನ್ ಹಾಗೂ ಜ್ವಾಲಮಾಲಾ ವತಿಯಿಂದ ವಿನಂತಿ. ವಾರದ ಜೈನ ಸುದ್ದಿಗಳನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಪ್ರತಿ ವಾರ ಹೀಗೆ ವೀಕ್ಷಿಸುತ್ತೀರಿ. ಪ್ರತಿ ಶನಿವಾರ 7:30ಕ್ಕೆ ಸರಿಯಾಗಿ ವಾರದ ಜೈನ ಸುದ್ದಿಗಳು ನಿಮ್ಮ ಜ್ವಾಲಮಾಲಾ .news ವಂದನೆಗಳೊಂದಿಗೆ ಜ್ವಾಲಮಾಲಾ .news. ಇಂತಹ ಅದ್ಭುತ ಕಾರ್ಯಕ್ರಮಗಳ ವೀಕ್ಷಣೆಗಾಗಿ ವೀಕ್ಷಿಸುತ್ತೀರಿ ಜ್ವಾಲಮಾಲಾ .news. ಹಾಗೂ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಜ್ವಾಲಮಾಲಾ ನ್ಯೂಸ್ YouTube ಚಾನೆಲ್.